ದೇವರನ್ನೇ ಭಗ್ನಗೊಳಿಸಿ ಹಳ್ಳದಲ್ಲಿ ಬಿಸಾಡಿದ ಕದಿಮರಿಗೆ ದೈವಿ ಶಿಕ್ಷೆಯಾಗಿದೆ. ದೇವಸ್ಥಾನಕ್ಕೆ ಬಂದ ಕಳ್ಳರು ಅಬ್ಬಬ್ಬಾ ಅಂದ್ರೆ ಏನೇನ್ ಕದಿತಾರೆ? ದೇವರ ಮೈ ಮೇಲಿನ ಒಡವೆ, ಬಂಗಾರ, ಬೆಳ್ಳಿಯ ವಸ್ತುಗಳು, ದೇವಸ್ಥಾನದ ಹುಂಡಿಯನ್ನ ಕದಿತಾರೆ. ಆದ್ರೆ ಇಲ್ಲೊಂದು ಕದಿಮರ ತಂಡ ದೇವಸ್ಥಾನಕ್ಕೆ ನುಗ್ಗಿ ದೇವರ ಮೂರ್ತಿಯನ್ನೇ ಕಳ್ಳತನ ಮಾಡಿಕೊಂಡು ಹೋಗಿದೆ. ಹೀಗೆ ಭಯಭೀತರಾಗಿ ನಿಂತಿರುವ ಜನ, ತಂಡ ಉಪತಂಡವಾಗಿ ದೇವಸ್ಥಾನದ ಬಳಿ ಆಗಮಿಸುತ್ತಿರುವ ಜನ, ಈ ದೃಶ್ಯಗಳು ಕಂಡು ಬಂದಿದ್ದು ಬೆಳಗಾವಿ ಜಿಲ್ಲೆಯ ಅಥಣಿ ತಾಲೂಕಿನ ಕೊಕ್ಕಟ್ಟನೂರು ಗ್ರಾಮದಲ್ಲಿ. ಶನಿವಾರ ತಡರಾತ್ರಿ ಇಲ್ಲಿನ ಬೀರೇಶ್ವರ ದೇವಸ್ಥಾನಕ್ಕೆ ನುಗ್ಗಿದ ಕದಿಮರ ತಂಡ ದೇವಸ್ಥಾನದ ಗರ್ಭಗುಡಿಯಲ್ಲಿದ್ದ ದೇವರ ಮೂರ್ತಿಯನ್ನೇ ಲಪಟಾಯಿಸಿಕೊಂಡು ಹೋಗಿದ್ರು. ಸಾಮಾನ್ಯವಾಗಿ ದೇವಸ್ಥಾನಕ್ಕೆ ಕಳ್ಳತನಕ್ಕೆಂದು ಬಂದ ಕದಿಮರು ಬೆಳ್ಳಿ ಬಂಗಾರ ಸೇರಿದಂತೆ ದೇವಸ್ಥಾನದ ಕಾಣಿಕೆ ಹುಂಡಿಕೆ ಕನ್ನ ಹಾಕೋದನ್ನ ನಾವು ನೀವು ಕೇಳಿದ್ದೀವಿ. ಆದ್ರೆ ಇಲ್ಲಿ ಕದಿಮರ ತಂಡ ದೇವರ ಮೂರ್ತಿಯನ್ನೇ ಕದ್ದುಕೊಂಡು ಹೋಗಿರುವುದು ಗ್ರಾಮಸ್ಥರಲ್ಲಿ ಆತಂಕ ಮೂಡಿಸಿದೆ. ಶನಿವಾರ ತಡರಾತ್ರಿ ಮಳೆ ಇದ್ದಿದ್ರಿಂದ ಊರೊಳಗೆ ಯಾರೂ ಸಹ ಹೊರಬಂದಿರಲಿಲ್ಲ. ರಾತ್ರಿ ಸರಿಸುಮಾರು 12 ರಿಂದ 3 ಗಂಟೆಯೊಳಗೆ ದೇವಸ್ಥಾನಕ್ಕೆ ನುಗ್ಗಿದ ಕದಿಮರ ತಂಡ ದೇವಸ್ಥಾನಕ್ಕೆ ನುಗ್ಗಿ ಬೀರೇಶ್ವರ ಮೂರ್ತಿಯನ್ನ ಕಳ್ಳತನ ಮಾಡಿಕೊಂಡು ಅಲ್ಲಿಂದ ತೆರಳಿದೆ. ಇದು ಗ್ರಾಮದ ಅತ್ಯಂತ ಪುರಾತನ ದೇವಸ್ಥಾನ ಆಗಿರುವುದರಿಂದ ಇಲ್ಲಿ ಕದಿಮರು ನಿಧಿಗಾಗಿ ಆಗಾಗ ಇಂತಹ ಕೃತ್ಯಗಳನ್ನ ಮಾಡ್ತಿರ್ತಾರೆ ಅಂತ ಗ್ರಾಮಸ್ಥರು ಹೇಳುತ್ತಿದ್ದು, ಈ ಬಾರಿ ಕದಿಮರು ದೇವಸ್ಥಾನದ ಮೂರ್ತಿಯನ್ನೇ ಕದ್ದಿರುವುದು ಗ್ರಾಮಸ್ಥರಲ್ಲಿ ಆತಂಕ ಮೂಡಿಸಿದೆ. ಈಗಾಗಲೇ ಸ್ಥಳಕ್ಕೆ ಐಗಳಿ ಪೊಲೀಸರು ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದು, ಈ ಕುರಿತು ಐಗಳಿ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ಇನ್ನೇನು ಪ್ರಕರಣ ಪೊಲೀಸರಿಗೆ ಒಪ್ಪಿಸಲಾಗಿದೆ ಎಂದು ಎಲ್ಲರೂ ಮನೆಗೆ ತೆರಳಿದ್ದಾರೆ. ಆದರೆ ಗ್ರಾಮದ ಇಬ್ಬರು ಎಣ್ಣೆ ಹೊಡೆಯಲು ಅಂಗಡಿಗೆ ಹೋಗುವಾಗ ದೇವಸ್ಥಾನದ ಸ್ವಲ್ಪ ಅಂತರದಲ್ಲಿರುವ ಹಳ್ಳದಲ್ಲಿ ದೇವರ ವಿಗ್ರಹ ಪತ್ತೆಯಾಗಿದೆ. ಆದರೆ ವಿಗ್ರಹ ಹತ್ತಿರ ಹೋಗಿ ನೋಡುತ್ತಿದ್ದಂತೆ ಅವರಿಗೆ ಶಾಕ್ ಆಗಿದ್ದು ವಿಗ್ರಹವನ್ನು ಕಿಡಿಗೇಡಿಗಳು ಭಗ್ನ ಮಾಡಿ ವಿರೂಪಗೊಳಿಸಿದ್ದು ಗ್ರಾಮಸ್ಥರಿಗೆ ಬರ ಬಿಸಿಲು ಬಡಿದಂತೆ ಭಾಸವಾಗಿದೆ. ನಮ್ಮ ಮೂರ್ತಿ ಅಂತ ಹೇಳಿದ್ರೆ ಅಂತ ಈ ಮೂರ್ತಿ ಅಲ್ಲ ರಗಡ ಹಾಳಾಗ ಬಿನ್ನ ಅದು ರಗಡ ಹೋಗ್ತಾರ ಮತ್ತೆ ಈ ಮೂರ್ತಿ ಅಲ್ಲ ಅಂತಂದ ಈ ಹೋಗಿ ನೋಡೋ ನಮ್ದು ಐತೆ ಅಂತ ಇವ್ ಅಂದ ಪೂಜೆ ಹೇಳಿದಾಗ ನಾವು ಕೇಳ್ಬೇಕ್ರಿ. ಯಾವ ಮೂರ್ತಿ ರೀ? ಬೀರ ಸಿದ್ದೇಶ್ವರ ಮೂರ್ತಿ ರೀ. ಎಲ್ಲಿ ಇದ್ರಿ? ಇಲ್ಲಿ ಪ್ರಿಜಾಲಿ ಹೊಲ್ದಾಗ ಮೂರ್ತಿ ರೀ. ಎಷ್ಟು ವರ್ಷ ಆಯ್ತು ಅದು ಮೂರ್ತಿ ಅಲ್ಲಿ? ಇಲ್ಲ ಆದ್ಯಾನ ಅಲ್ಲಿ ಕಾಲದಿಂದ ಯಾವ ವರ್ಷ ಅಂತ ಗೊತ್ತಿಲ್ಲ ರೀ, ನಮ್ಗೇನು ಗೊತ್ತಿಲ್ಲ ರೀ. ಈಗ ಅದನ್ನ ಇಲ್ಲಿ ತಂದು ಹೋದಾರ್ರಿ? ತಂದು ಹೋದಾರ್ರಿ. ನಾವು ಅರೆ ಇದ್ದ ಪೂಜೆಗಳು ಬಂದ ಪೂಜೆ ಮಾಡಕ್ ಬಂದ್ರು ಮೂರ್ತಿ ಇಲ್ಲ ತಂದ್ರಿ ಅಂತ ನಾನು ಅಂತೇನು. ನಾವು ಈಗ ಹರೆಯಾಡು ಚತ್ತಾಕ್ ಕೊಟ್ಟಿದ್ರಿ. 4 ಗಂಟೆಗೆ ಈ ಕಡೆ ಹೋಗ್ಬೇಕತ್ ನಾವು ಹೊಂಟಿದ್ವಿ ರೀ. ಹೋಗಣ ತಿಳಿ ಪೂಜೆರಿ ಅಂದ ಈಗ ನಮ್ದು ಮೂರ್ತಿ ಇರ್ಬೇಕತ್ತ ನೋಡತ್ತಂದ ಅಂತ ನಾವು ನೋಡ್ಬಿಡ್ತೀನಿ. ಏ ಹಳದಾಗ ಅಂತ ಮೂರ್ತಿ ಬಿನ್ನ ಅದು ಒಯ್ತಾರು ಮತ್ತೆ ಇಲ್ಲಿ ನಮ್ದೇ ಇರ್ತೈತಿ ಅಂತ ನಾವು ಅಂದಿವು ಅನಂತೀನಿ. ಏ ಹೋಗ್ಯಾರಿ ನೋಡವತ್ತಂದವು ಅನಂತೀನಿ. ನಾವು ಹೋಗಿ ನೋಡಿ ನೋಡ್ಬಿಡ್ದ ನಮ್ದ ಮೂರ್ತಿ ಅಂತ ಹೇಳಿ ನಾವು ಅಂದದ ಕರೆ ಐತ್ರಿ. ಒಟ್ಟಾರೆ ಚಿನ್ನಕ್ಕಾಗಿ ಅಥವಾ ವಾಮಾಚಾರಕ್ಕೆ ಮೂರ್ತಿ ಕದಿಯಲಾಗಿದೆ ಎನ್ನಲಾಗಿತ್ತು. ಆದರೆ ಇತಿಹಾಸ ಪರಂಪರೆ ಹೊಂದಿರುವ ದೇವರ ಮೂರ್ತಿ ವಿರೂಪಗೊಳಿಸಿತು. ಗ್ರಾಮದಲ್ಲಿ ಹಲವಾರು ಮಾತುಗಳು ಕೇಳಿ ಬರುತ್ತಿವೆ. ಐಗಡಿ ಪೊಲೀಸರು ಪ್ರಕರಣದ ಜಾಡು ಹಿಡಿದು ಕಿಡಿಕಿಟಿಗಳಿಗೆ ಬಲೆ ಬೀಸಿದ್ದಾರೆ. ಆದಷ್ಟು ಬೇಗನೆ ತಪ್ಪಿದಸ್ಥರಿಗೆ ಕಠಿಣ ಶಿಕ್ಷೆ ಆಗಬೇಕೆಂದು ಬೀರಲಿಂಗೇಶ್ವರ ಭಕ್ತರ ಆಗ್ರಹವಾಗಿದೆ. ದೇವರ ಇಲ್ಲಿ ಹಳದಾಗ ಐತಿ ಬರೆಯತ್ತ ಅಂದ್ರೆ ಈಗ ಬಂದಿರೋ ಅಲ್ಲಿ ದೇವ್ರು ಹೊಡ್ತಿದ್ದ ಮಾದಕ್ಷಿಂದ ದೇವ್ರ ಅಂತಂದ್ರೆ ಸರ್ ಒಳ ಸಾರಿ ಬಿತ್ತು ಮರಿ ಅದ್ರ ಕಟ್ಟಿ ಮಾಡೋಣ ವಾಪಸ್ ರಮ್ಮಣ ಅಂತಂದ್ರೆ ಬರ್ಲಾತಾರದ ಅದಕ್ಕೆ ನಿಂತಿದ್ದೇವ್ರು. ಯಾವಾಗ ಆಗಿತ್ತು? ಇವತ್ತು ರಾತ್ರಿ ಆಗಿತ್ತು. ನಮ್ಗೆ ಹಿಂಗೆ ಪೂಜೆಗೆ ಬಂದ ಹೇಳ್ಕೊಂಡು ದೇವ್ರು ಎಲ್ಲರೂ ಬಿಡಿ ಆಗಿತ್ತು. ಹಾಂ, ಅವತ್ತು 6-7 ಗಂಟೆಗೆ ಪೂಜೆಗೆ ಬಂದಿತ್ತು. ಅಲ್ಲಿ ಹೇಳ್ಕೊಂಡು ದೇವ್ರ ಇದ್ದಿದ್ದಲ್ರಿ ಅಲ್ಲಿ ಹೇಳ್ಕೊಂಡು ಅವ್ರಿಗೆ ಅಡಿಗೆ ಅವ್ರಿಗೆ ಎಲ್ಲ ಪೋಣಿಸಿ ಅರೆ ಅನ್ಕೊಂಡು ಎಲ್ಲ ಇಲ್ಲಿ ಐತ್ರಿ ಮಂದಿ ಎಲ್ಲ.